ಶ್ವಾಸಕೋಶದ ಸಮಸ್ಯೆಗಳು ಬಹಳನೇ ಕಾಣಿಸ್ತಾ ಇದೆ. ಯಾಕೆ ಹೀಗಾಗ್ತಾ ಇದೆ? ಸೊ ಲಂಗ್ ಹೆಲ್ತ್ ಅಂತ ಏನು ಹೇಳ್ತೀವಿ ಅದನ್ನು ಕಾಪಾಡ್ಕೊಳ್ಳೋದು ನಾವು ಹೃದಯನ ಹೆಂಗೆ ನೋಡ್ಕೊತೀವಿ ಅದೇ ಥರ ನೋಡ್ಕೋಬೇಕು. ಇನ್ಹೀಲರ್ನ ಬಳಸೋದು ಎಷ್ಟು ಸೂಕ್ತ ಅಂತ? ಇದನ್ನು ಯೂಸ್ ಮಾಡ್ದಲೇ ಹೋದರೆ ತೊಂದರೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕೆ ಈ ಉಸಿರಾಟದ ಸಮಸ್ಯೆಗಳು ಕಾಲ ಬದಲಾದಂತೆ ಅದು ಕೂಡ ಎಫೆಕ್ಟ್ ಆಗುತ್ತೆ? ಬಟ್ ಜನರಲ್ ಅಂತ ತಗೊಂಡಾಗ ವೈರಲ್ ಇನ್ಫೆಕ್ಷನ್ಸ್ ಜಾಸ್ತಿ ಆಗುತ್ತೆ. ಅದರಿಂದ ಸೀಸನ್ ಚೇಂಜ್ ಆದಾಗ ಎಲ್ಲರಿಗೂ ಕೋಲ್ಡ್ ಉಸಿರಾಟ ತೊಂದರೆಗಳು ಆಗೋದು. ಇನ್ನು ಆಂಟಿಬಯೋಟಿಕ್ಸ್ ಬಗ್ಗೆ ಮಾತಾಡೋದಾದ್ರೆ ಅದನ್ನ ಸೇವಿಸೋದು ಎಷ್ಟು ಅಪಾಯಕಾರಿ ಅಂತ? ಆಂಟಿಬಯೋಟಿಕ್ಸಿಗೆ ಹೆಂಗೆ ಆಗ್ಬಿಟ್ಟಿದೆ ಅಂತ ಅಂದರೆ ಯಾರು ಹೋದರೂ ಎಲ್ಲ ಮೆಡಿಕಲ್ ಸ್ಟೋರಲ್ಲೂ ಕೊಡ್ತಾರೆ. ನಮ್ಮ ಸುತ್ತ 10 ಜನ ಇರ್ತಾರೆ ಸ್ಮೋಕ್ ಮಾಡ್ಬೇಕಾದ್ರೆ. ಸೊ ನಮ್ಮ ಹೆಲ್ತ್ ಜೊತೆಗೆ ನಮ್ಮ ಸುತ್ತ 10 ಜನದ ಹೆಲ್ತ್ನೂ ನಾವು ಹಾಳು ಮಾಡ್ತಾ ಇದ್ದೇವೆ. ಗುರ್ಕೆ ಅನ್ನೋದು ಬಹಳ ಗಂಭೀರವಾಗಿ ತಗೊಳ್ಬೇಕಾದಂತ ವಿಚಾರ, ಸೀರಿಯಸ್ ವಿಚಾರ. PNS ವಿಸ್ತಾರ ಹೆಲ್ತ್ಗೆ ಸ್ವಾಗತ. ನಾನು ಮಂಜರಿ ಹೊಂಬಾಳಿ. ಉಸಿರಾಟ ನಿಂತು ಹೋದ್ರೆ ಮನುಷ್ಯನೇ ಇರುವುದಿಲ್ಲ. ಅಷ್ಟು ಪ್ರಮುಖವಾದಂತಹ ದೇಹದ ಉಸಿರಾಟ ಜೊತೆಗೆ ಶ್ವಾಸಕೋಶಗಳ ಒಂದು ಆರೋಗ್ಯ, ಅದನ್ನು ಕಾಪಾಡಿಕೊಳ್ಳೋದು ಹೇಗೆ, ನಾವು ಯಾವೆಲ್ಲ ನಿತ್ಯದ ಕ್ರಮಗಳನ್ನು ಅನುಸರಿಸಬೇಕಾಗತ್ತೆ, ಯಾವುದನ್ನ ಅವಾಯ್ಡ್ ಮಾಡಬೇಕಾಗತ್ತೆ, ಇಂತಹ ವಿಚಾರಗಳ ಬಗ್ಗೆ ಇವತ್ತು ನಮಗೆ ತಿಳಿಸಿಕೊಡೋದಕ್ಕೆ BGS ಜಿಮ್ಸ್ನ ಖ್ಯಾತ ವೈದ್ಯರಾದಂಥ ಶ್ರೀಮತಿ ರೇಖಾ VS ಅವರಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ ಮೇಡಮ್. ಉಸಿರಾಟ ಅನ್ನೋದು ಅತ್ಯಮೂಲ್ಯವಾದದ್ದು ಮತ್ತು ಉಸಿರಾಟವಿಲ್ಲದೆ ಮನುಷ್ಯನೇ ಇಲ್ಲ ಅನ್ನುವಂಥದ್ದು. ಸೊ ಹಾಗಾಗಿ ಈ ಉಸಿರಾಟಕ್ಕೆ ಸಂಬಂಧಪಟ್ಟಂತಹ ಶ್ವಾಸಕೋಶಗಳು ಎಷ್ಟು ಮುಖ್ಯವಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಅದರಲ್ಲೂ ನಗರ ಪ್ರದೇಶಗಳಲ್ಲಿ ಶ್ವಾಸಕೋಶದ ಸಮಸ್ಯೆಗಳು ಬಹಳನೇ ಕಾಣಿಸ್ತಾ ಇದೆ. ಯಾಕೆ ಹೀಗಾಗ್ತಾ ಇದೆ? ಶ್ವಾಸಕೋಶ ಎಷ್ಟು ಮುಖ್ಯ ಅಂದರೆ ನಮ್ಮ ಹೃದಯ ಎಷ್ಟು ಮುಖ್ಯ ಅಷ್ಟೇ ಶ್ವಾಸಕೋಶನೂ ಮುಖ್ಯ. ಸೊ ಲಂಗ್ ಹೆಲ್ತ್ ಅಂತ ಏನು ಹೇಳ್ತೀವಿ ಅದನ್ನು ಕಾಪಾಡ್ಕೊಳ್ಳೋದು ನಾವು ಹೃದಯನ ಹೆಂಗೆ ನೋಡ್ಕೊತೀವಿ ಅದೇ ಥರ ನೋಡ್ಕೋಬೇಕು. ಸ್ಪೆಷಲಿ ಈಗ ಅರ್ಬನ್ ಏರಿಯಾಸ್ ಅಂದರೆ ನಗರ ಪ್ರದೇಶಗಳಲ್ಲಿ ಏನಾಗ್ತಾ ಇದೆ, ಪೊಲ್ಯೂಷನ್ ಜಾಸ್ತಿ, ವಾಯುಮಾಲಿನ್ಯ ಜಾಸ್ತಿ, ಮರಗಳು ಕಡಿಮೆ, ಕಾಂಕ್ರೀಟ್ ಡಸ್ಟ್ ಇದೇನು ಹೇಳ್ತೀವಿ ಇದೆಲ್ಲ ಸೇರಿ ಪೊಲ್ಯೂಷನಿಂದಾಗಿ ಆಸ್ತಮಾ ಆಗಲಿ COPD ಆಗಲಿ ತೊಂದರೆಗಳು ಹೆಚ್ಚಾಗ್ತಾ ಇದೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರ ತನಕನೂ ಉಸಿರಾಟದ ಸಮಸ್ಯೆಗಳು ಕಾಣಿಸ್ಕೊತಾ ಇದೆ. ಇದೆಲ್ಲದಕ್ಕೂ ಮುಖ್ಯ ಕಾರಣ ಪೊಲ್ಯೂಷನ್, ವಾಯುಮಾಲಿನ್ಯ. ಅದ್ರ ಜೊತೆಗೆ ತುಂಬ ಜನಸಂದಣಿ, ಪಾಪ್ಯುಲೇಷನ್ ಜಾಸ್ತಿ ಇದೆ ಮತ್ತು ವೆಂಟಿಲೇಷನ್ ಜಾಸ್ತಿ ಇಲ್ಲ, ಕ್ರೌಡೆಡ್ ಪ್ಲೇಸಸ್ ಜಾಸ್ತಿ. ಇದೆಲ್ಲ ಸೇರಿ ಉಸಿರಾಟದ ಸಮಸ್ಯೆಗಳು ತುಂಬ ಹೆಚ್ಚಾಗಿ ಕಾಣಿಸ್ಕೊತಾ ಇದೆ. ಓಕೆ, ಆ ಕಾರಣಕ್ಕೆ ನಗರ ಪ್ರದೇಶಗಳಲ್ಲಿ ಈ ಶ್ವಾಸಕೋಶದ ಸಮಸ್ಯೆ, ಲಂಗ್ ಡಿಸೀಸ್ ಅನ್ನೋದು ಜಾಸ್ತಿ ಬರ್ತಾ ಇದೆ ಅನ್ನುವಂಥದ್ದು. ಓಕೆ ಮೇಡಮ್. ಇನ್ನು ಅಸ್ತಮಾ ಸಮಸ್ಯೆ ಮೇಡಮ್, ಅಸ್ತಮಾ ಸಮಸ್ಯೆ ಬಹಳಷ್ಟು ಕಾಣಿಸ್ಕೊಳ್ತಾ ಇದೆ. ಈ ಕಾರಣಕ್ಕೆ ಇನ್ಹೀಲರ್ನ ಬಳಸೋದು ಎಷ್ಟು ಸೂಕ್ತ ಅಂತ? ಅಸ್ತಮಾಗ ಕಾಯಿಲೆಗೆ ಮೇನ್ ಟ್ರೀಟ್ಮೆಂಟ್ ಅಂತ ಹೇಳಿದ್ರೆ ಇನ್ಹೇಲರ್, ಆಯಿತಾ. ಸೊ ಎಲ್ಲರಿಗೂ ಸಿಟಿ ಇರ್ಬೋದು, ಬೇರೆ ಕಡೆ ಇರ್ಬೋದು, ಎಲ್ಲ ಕಡೆನೂ ಎಲ್ಲರಿಗೂ ಇರೋದು ಒಂದೇ ಒಂದು ಏನನ್ನು ಹೇಳ್ತೀವಿ ಬ್ಯಾಡ್ ಇಂಪ್ರೆಷನ್ ಅಂತ ಅಂದರೆ ಇನ್ಹೇಲರ್ ಅಡಿಕ್ಷನ್ ಆಗುತ್ತೆ. ಇನ್ಹೇಲರ್ ಯೂಸ್ ಮಾಡಿದ್ರೆ ಲೈಫ್ ಲಾಂಗ್ ಬೇಕಾಗುತ್ತೆ. ಇದೇ ಮೇಯ್ನಾಗಿ ತೊಂದರೆ ಅನುಭವಿಸ್ತಿರೋದು. ಬಟ್ ಅಸ್ತಮಾಗೆ ಮೇನ್ ಟ್ರೀಟ್ಮೆಂಟ್ ಇನ್ಹೇಲರ್. ಇದನ್ನು ಯೂಸ್ ಮಾಡ್ದಲೇ ಹೋದರೆ ತೊಂದರೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಅಸ್ತಮಾ ಯೂಶಲಿ ಏನು ಹೇಳ್ತೀವಿ ರಿವರ್ಸಿಬಲ್ ಕಾಯಿಲೆ ಅಂತ ಹೇಳ್ತೀವಿ. ಅಂದರೆ ಪೂರ್ತಿ ಸಂಪೂರ್ಣ ಗುಣ ಆಗಿಲ್ಲ ಅಂದರೂ ಕಂಟ್ರೋಲಲ್ಲಿ ಇಡ್ಬೋದು. ಸೊ ಆ ಕಂಟ್ರೋಲ್ಗೆ ಬೇಕಾಗಿರೋದು ಇನ್ಹೇಲರ್. ನಾವು ಯಾವಾಗ ಇನ್ಹೇಲರ್ನ ಅವಾಯ್ಡ್ ಮಾಡಿ ಮಾತ್ರೆಗಳಲ್ಲಿ ಕಡಿಮೆ ಆಗುತ್ತೆ, ಬೇರೆ ಔಷಧಿಗಳಲ್ಲಿ ಅಥವಾ ಆಯುರ್ವೇದಿಕ್ ಟ್ರೀಟ್ಮೆಂಟ್, ಬೇರೆ ಏನೇನು ಟ್ರೀಟ್ಮೆಂಟ್ ಇದರಲ್ಲಿ ಕಡಿಮೆ ಆಗುತ್ತೆ, ಹೊಗೆ ತೊಗೊಂಡ್ರೆ ಕಡಿಮೆ ಆಗುತ್ತೆ, ಇದು ಏನು ಫಾಲೋ ಮಾಡ್ತಾರೆ ಅದು ತುಂಬ ತಪ್ಪು ಗ್ರಹಿಕೆ. ಇನ್ಹೇಲರ್ ಯೂಶಲಿ ಏನಾಗುತ್ತೆ, ಬೇರೆ ಮಾತ್ರೆ ಎಲ್ಲ ತೊಗೊಂಡ್ರೆ ಅದು ಬ್ಲಡ್ಗೆ ಹೋಗಿ ಅಲ್ಲಿಂದ ಅದು ಆ್ಯಕ್ಟ್ ಆಗುತ್ತೆ. ಬಟ್ ಇನ್ಹೇಲರ್ ಹೇಗೆ ಆ್ಯಕ್ಟ್ ಆಗುತ್ತೆ, ಡೈರೆಕ್ಟ್ ನಮ್ಮ ಶ್ವಾಸಕೋಶಕ್ಕೆ ಹೋಗುತ್ತೆ. ಸೊ ಇಮಿಡಿಯೇಟ್ ರಿಲೀಫ್ ಸಿಗುತ್ತೆ. ಮತ್ತು ಅದು ಇಲ್ಲ ಅಂತಂದರೆ ಹೋಗ್ತಾ ಹೋಗ್ತಾ ರೆಗ್ಯುಲರ್ ಯೂಸ್ ಬೇಕಾಗುತ್ತೆ. ಆವಾಗ ನಾವು ಅದನ್ನು ಅವಾಯ್ಡ್ ಮಾಡೋಕ್ಕಾಗಲ್ಲ. ಸೊ ಆದಷ್ಟು ಅಸ್ತಮಾ ಇದ್ದವರು ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ ಎಷ್ಟು ಲಿಮಿಟಲ್ಲಿ ಯೂಸ್ ಮಾಡ್ಬೋದು, ಆದರೆ ಹೇಗೆ ಯೂಸ್ ಮಾಡಬೇಕು, ಅದು ಟೆಕ್ನಿಕ್ ಹೇಗೆ ಎಲ್ಲದನ್ನು ಪ್ರಾಕ್ಟೀಸ್ ಮಾಡಿ ತೊಗೊಂಡ್ರೆ ಕಂಟ್ರೋಲಲ್ಲಿ ಇಟ್ಕೋಬಹುದು. ಓಕೆ ಮೇಡಮ್. ಓಕೆ, ಇನ್ನು ನಮ್ಮ ಉಸಿರಾಟಕ್ಕೆ ಸಂಬಂಧಪಟ್ಟ ಹಾಗೆ ಮಳೆಗಾಲ, ಚಳಿಗಾಲ, ಬೇಸಿಗೆಯಲ್ಲಿ ಒಂದೊಂದು ರೀತಿ ನಾವು ವರ್ತಿಸ್ತೀವಿ. ಬಿಕಾಸ್ ಮಳೆಗಾಲ ಬಂದಾಗ ಶೀತವಾಗುವಂಥದ್ದು, ಚಳಿಗಾಲದಲ್ಲೂ ಕೂಡ. ಯಾಕೆ ಈ ಉಸಿರಾಟದ ಸಮಸ್ಯೆಗಳು ಕಾಲ ಬದಲಾದಂತೆ ಅದು ಕೂಡ ಎಫೆಕ್ಟ್ ಆಗುತ್ತೆ? ಕರೆಕ್ಟ್. ಯೂಶಲಿ ಏನು ತೊಂದರೆ ಇಲ್ದಲೇ ಇರೋರಿಗೆ ಎಲ್ಲೋ ಸ್ವಲ್ಪ ವೈರಲ್ ಇನ್ಫೆಕ್ಷನ್ಸ್, ಕೋಲ್ಡ್ ಸೀಸನ್ ಇರ್ಬೋದು, ಮಳೆಗಾಲ ಇರ್ಬೋದು, ಎರಡರಲ್ಲೂ ಮೇಯ್ನಾಗಿ ಬರೋದು ವೈರಲ್ ಇನ್ಫೆಕ್ಷನ್. ಸೊ ಅದಿದ್ದವ್ರಿಗೆ ಒಂದು 4-5 ದಿನ ತೊಂದರೆ ಇರುತ್ತೆ, ವಾಸಿ ಆಗುತ್ತೆ. ಬಟ್ ಅದೇ ಶ್ವಾಸಕೋಶ ಸಮಸ್ಯೆ ಇರೋರಿಗೆ ಅಂದರೆ ಆಸ್ತಮಾ, COPD, ಬೇರೆ ಏನೋ ಇಶ್ಯೂಸ್ ಇರೋ ಅಂಥವ್ರಿಗೆ ಅಥವಾ ಏಜ್ ಆಗಿರೋರಿಗೆ, ತುಂಬ ಸ್ಮೋಕ್ ಮಾಡಿರೋ ಅಂಥವ್ರಿಗೆ, ಅವರಿಗೆ ಇದು ಹೆಚ್ಚಾಗಿ
ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತೆ. ಅಂದ್ರೆ ಕಾಲ ಬದಲಾಗ ಮಳೆಗಾಲದಲ್ಲಿ ಏನಾಗುತ್ತೆ, ತುಂಬಾ ಡ್ಯಾಂಪ್ನೆಸ್ ಆಗುತ್ತೆ, ಅಂದ್ರೆ ಎಲ್ಲ ಕಡೆ ಒದ್ದೆ ಇರುತ್ತೆ. ಸೊ ಮನೆ ಒಳಗೆ ಫಂಗಸ್, ಮೋಲ್ಡ್ ಗ್ರೋತ್ಗಳು ಜಾಸ್ತಿ ಆಗುತ್ತೆ. ಹೆವಿ ನಾವು ಉಸಿರಾಡೋ ಏರ್ ತುಂಬ ಹೆವಿ ಆಗುತ್ತೆ, ಯಾಕಂದರೆ ವಾಟರ್ ಕಂಟೆಂಟ್ ಜಾಸ್ತಿ ಇರುತ್ತೆ ಅಲ್ಲ. ಸೊ ಈ ಆಗಲೇ ಅಸ್ತಮಾ, COPD ಅಥವಾ ಬೇರೆ ಏನಾದರೂ ಉಸಿರಾಟದ ಸಮಸ್ಯೆ ಇರೋ ಅಂಥವ್ರಿಗೆ ಉಸಿರಾಡೋದೇ ಕಷ್ಟ ಆಗುತ್ತೆ. ಅದು ಮಳೆಗಾಲದಲ್ಲಿ. ಚಳಿಗಾಲದಲ್ಲಿ ಮತ್ತೆ ಹಂಗೆ ಬಂತಂದರೆ ಎಲ್ಲ ಡ್ರೈನೆಸ್ ಆಗಿಬಿಡುತ್ತೆ. ಕೋಲ್ಡ್ ಪ್ಲಸ್ ಡ್ರೈನೆಸ್ ಎರಡರಿಂದ ಇರಿಟೇಷನ್ ಸ್ಟಾರ್ಟ್ ಆಗಿ ಉಸಿರಾಟದ ಪ್ರಾಬ್ಲಮ್ಮು. ಬಟ್ ಜನರಲ್ ಅಂತ ತೊಗೊಂಡಾಗ ವೈರಲ್ ಇನ್ಫೆಕ್ಷನ್ಸ್ ಜಾಸ್ತಿ ಆಗುತ್ತೆ. ಅದರಿಂದ ಸೀಸನ್ ಚೇಂಜ್ ಆದಾಗ ಎಲ್ಲರಿಗೂ ಕೋಲ್ಡ್, ಉಸಿರಾಟ ತೊಂದರೆಗಳು ಆಗೋದು. ಓಕೆ. ಇನ್ನು ಧೂಮಪಾನದ ಬಗ್ಗೆ ಮಾತಾಡಲೇಬೇಕು, ಯಾಕೆಂದ್ರೆ ಉಸಿರಾಟ ಅಂತ ಬಂದಾಗ, ಶ್ವಾಸಕೋಶದ ಆರೋಗ್ಯ ಅಂತ ಬಂದಾಗ ಸ್ಮೋಕಿಂಗ್ ಅನ್ನುವಂಥದ್ದು, ಈ ಪ್ಯಾಸಿವ್ ಸ್ಮೋಕಿಂಗ್ ಎಷ್ಟು ಎಫೆಕ್ಟ್ ಬೀರುತ್ತೆ, ಜೊತೆಗೆ ಸ್ಮೋಕಿಂಗ್ ಮಾಡೋರ್ಗೆ ಅದು ಎಷ್ಟು ಎಫೆಕ್ಟ್ ಆಗುತ್ತೆ ಅಂತ ಎರಡು ಹೇಳೋದಾದ್ರೆ. ಸ್ಮೋಕಿಂಗ್ ಅಂತ ತಗೊಂಡ್ರೆ ಇಟ್ಸ್ ವೆರಿ ಬ್ಯಾಡ್, ಅಂದರೆ ಸ್ಮೋಕ್ ಮಾಡಲೇಬಾರ್ದು ಅಂತ ಹೇಳ್ತೀವಿ. ಸೊ ಸ್ಮೋಕಿಂಗಿಂದಾಗಿ ಆಗೋ ವರ್ಸ್ಟ್ ಸಿನಾರಿಯೋ ಲಂಗ್ ಕ್ಯಾನ್ಸರ್. ಲಂಗ್ ಕ್ಯಾನ್ಸರ್ ಆಯಿತು ಅಂತಂದರೆ ತೊಂದರೆ ಜಾಸ್ತಿ ಅಂತ, ಉಳಿಯೋ ಚಾನ್ಸಸ್ ತುಂಬ ಕಡಿಮೆ. ಅದು ಬಿಟ್ಟು ಸುಮಾರು ಜನ ಅನುಭವಿಸೋದು COPD ತೊಂದರೆ. ಅಂದರೆ ಈ ಆಸ್ತಮಾದಲ್ಲಿ ಹೇಗೆ ರಿವರ್ಸಿಬಲ್ ಅಂತ ಹೇಳ್ತೀವಿ, ಮೆಡಿಸಿನ್ ತೊಗೊಂಡ್ರೆ ಸ್ವಲ್ಪ ಕಂಟ್ರೋಲ್ ಇರುತ್ತೆ. COPD ಅಂತ ಅಂದರೆ ಸ್ಮೋಕ್ ಮಾಡಿ ಅಥವಾ ಡಸ್ಟಿಂದಾಗಿ ಆಗೋದು, ಏಜ್ ಆಗ್ತಾ ಅದು ರಿವರ್ಸಿಬಲ್ ಆಗೋದಿಲ್ಲ. ಸೊ ಪ್ರತಿ ಸಲ ಅವರು ನಡೆದಾಗ ಉಸಿರಾಟ ತೊಂದರೆಗಳು ಇದು ಇದ್ದೇ ಇರುತ್ತೆ. ಅದು ಸ್ಮೋಕರ್ಸ್ಗೆ. ಸ್ಮೋಕಿಂಗಿಂದಾಗಿ ಆಗೋದು ಇದು ತೊಂದರೆ. ಆದರೆ ಪ್ಯಾಸಿವ್ ಸ್ಮೋಕಿಂಗ್ ಅಂತಂದರೆ ಯಾರು ಸ್ಮೋಕ್ ಬಿಡ್ತಾರೆ ಅದನ್ನು ನಾವು ಉಸಿರಾಡ್ತೀವಿ. ಸೊ ಅದು ಈಕ್ವಲ್ ಟು ನೀವೇ ಸ್ಮೋಕ್ ಮಾಡೋದು. ಸೊ ನಾನು ಸ್ಮೋಕ್ ಮಾಡಿ ನೀವಾದರೂ ಹೊಗೆ ಕುಡಿದ್ರೆ ನೀವು ಸ್ಮೋಕ್ ಮಾಡ್ದಂಗೆ ಅರ್ಥ. ನಾನು ಸ್ಮೋಕ್ ಮಾಡಲ್ಲ, ನನ್ನ ಫ್ರೆಂಡ್ಸ್ ಸ್ಮೋಕ್ ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ಅದಕ್ಕೂ ಏನೂ ಡಿಫ್ರೆನ್ಸ್ ಇಲ್ಲ. ಸೊ ಅವ್ರಿಗೂ ಈ COPD ತೊಂದರೆ, ಉಸಿರಾಟ ತೊಂದರೆಗಳು, ನ್ಯೂಮೋನಿಯಾಗಳು, ಕ್ಯಾನ್ಸರ್ ರಿಸ್ಕ್ ಯಾವತ್ತೂ ಇದ್ದೇ ಇರುತ್ತೆ. ಓಕೆ ಓಕೆ. ಇನ್ನು ಮೇಡಮ್, ಈ ಪದೇ ಪದೇ ಕೆಮ್ಮು ಬರ್ತಾ ಇದ್ರೆ ಅದಕ್ಕೇನಾದ್ರು ಪರೀಕ್ಷೆ ಮಾಡಿಸ್ಕೊಳ್ಬೇಕಾ ಅಂತ? ಯಾಕೆಂದ್ರೆ ಸಹಜವಾಗಿ ಮಳೆಗಾಲ, ಚಳಿಗಾಲದಲ್ಲಿ ಕೆಮ್ಮು, ಶೀತ ಇದು ಸರ್ವೇ ಸಾಮಾನ್ಯವಾಗಿ ನೋಡ್ತೀವಿ. ಆದ್ರೆ ಕೆಮ್ಮಿನ ಕಾಯಿಲೆಗಳು ಅಂತ ಬಂದಾಗ ಹೇಗಿರುತ್ತೆ, ಏನು ಮಾಡಬೇಕು? ಎಲ್ಲೋ ಒಂದು 3-4 ದಿನ ಕೆಮ್ಮು ಅಂದರೆ ಯೂಶಲಿ ಅಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಹೇಳ್ತೀವಿ, ವೈರಲ್ ಇನ್ಫೆಕ್ಷನು, ಗಂಟ್ಲು ನೋವು ಈ ಥರ, ಅಥವಾ ನೆಗಡಿ, ಸೀನು, ಇದು ತಂತಾನೆ ವಾಸಿ ಆಗುತ್ತೆ. ಬಟ್ ಎಲ್ಲೋ 1 ವಾರಕ್ಕಿಂತ ಜಾಸ್ತಿ 2 ವಾರ ಕೆಮ್ಮು ಬರ್ತಾನೆ ಇದೆ, ಉಸಿರಾಟಕ್ಕೆ ತೊಂದರೆ ಆಗ್ತಾ ಇದೆ, ಈ ಥರ ಇದ್ದಾಗ ಕನ್ಸಲ್ಟೆಂಟ್ನ ಯಾರಾದರೂ ಫಿಸಿಷಿಯನ್ನ ಮೀಟ್ ಮಾಡಬೇಕು. ಸೊ ಯೂಶಲಾಗಿ ಏನು ಟೆಸ್ಟ್ಗಳ ಮಾಡ್ತೀವಿ, ಪರೀಕ್ಷೆಗಳು ಅಂತ ಅಂದರೆ, ಒಂದು ಎಕ್ಸ್ರೇ ಮಾಡ್ಕೊತೀವಿ, ಲಂಗ್ಸಲ್ಲಿ ನ್ಯೂಮೋನಿಯಾ ಇದೆ, ಏನು ತೊಂದರೆ ಇದೆ ಅಂತ ನೋಡೋಕ್ಕೆ. ಲಂಗ್ಸಲ್ಲಿ ನ್ಯೂಮೋನಿಯಾ ಇಲ್ಲ, ಉಸಿರಾಟ ತೊಂದರೆಯಿಂದಾಗಿ ಕೆಮ್ಮು ಬರ್ತಿದ್ರೆ PFT ಅಂತ ಸ್ಪೈರೋಮೆಟ್ರಿ ಮಾಡ್ತೀವಿ. ಇದೆಲ್ಲ ಆದಮೇಲೆ ಬೇರೆ ಹೆಚ್ಚಿನ ಸಮಸ್ಯೆ ಅನ್ನಿಸ್ತಾ ಇದೆ, ಎಕ್ಸ್ಟ್ರಾ ಟ್ರೀಟ್ಮೆಂಟ್ ಅಂತ ಹೋದಾಗ CT ಸ್ಕ್ಯಾನ್, ಅಲರ್ಜಿ ಟೆಸ್ಟ್, ಬ್ಲಡ್ ಟೆಸ್ಟ್ ಇದನ್ನು ಮಾಡ್ಕೊತೀವಿ. ಮೇಡಮ್, ಈಗ ಸಹಜವಾಗಿ ಮನೆಯಲ್ಲಿ ಕೆಮ್ಮು ಅಂತ ಬಂದರೆ ಸಾಕಷ್ಟು ದಿನ ಕೆಮ್ತಾ ಇದ್ರು, ಮನೇಲಿ ಏನೋ ಒಂದು ಕಷಾಯ ಮಾಡಿಕೊಂಡೆ, ಕೆಮ್ಮು ಅನ್ನೋದು ಬೇಗ ಹೋಗೋದೇ ಇಲ್ವಲ್ಲ, ಹಾಗಾಗಿ ನನಗೆ ಕಡಿಮೆ ಆಗಿಲ್ಲ ಅಂತ ತುಂಬ ಜನ ತಿಳ್ಕೊಂಡ್ಬಿಡ್ತಾರೆ. ಇಸ್ ಇಟ್ ಕರೆಕ್ಟ್? ಅಥವಾ ಕೆಮ್ಮು ಅಂತ ಬಂದಾಗ ಅದನ್ನು ಸೀರಿಯಸ್ ಆಗಿ ಯಾವಾಗ ತಗೊಳ್ಬೇಕು ಅಂತ? ಅದೇ ಹೇಳ್ದೆ ಅಲ್ಲ, 1 ವಾರದೊಳಗೆ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಈಗ ವೈರಲ್ ಇನ್ಫೆಕ್ಷನ್ದಾಗೆ ಆಯಿತು ಅಂತ ಇಟ್ಕೊಳ್ಳಿ, ಕೆಮ್ಮು 1 ವೀಕ್, ಒಬ್ಬೊಬ್ಬರಿಗೆ 2 ವೀಕ್ ತೊಗೊಳುತ್ತೆ. ಬಟ್ ಅದು ತುಂಬ ಜಾಸ್ತಿ ಆಗ್ತಾ ಇದೆ. ಈಗ ಹೋಗ್ತಾ ದಿನಗಳು ಕಳೆದಂಗೆ ಕಡಿಮೆ ಆಗಬೇಕು. ನೀವೇನೂ ಟ್ರೀಟ್ಮೆಂಟ್ ತೊಗೊಳ್ಳಲ್ಲ, ಹೋದರೆ ಏನೋ ಸ್ಟಾರ್ಟ್ ಮಾಡಿಬಿಡ್ತಾರೆ ಅಂತ ನಾವು ಯಾವಾಗ ಅದನ್ನು ನಿರ್ಲಕ್ಷಿಸ್ತಾ ಹೋಗ್ತೀವಿ. ವೈರಲ್ ಇನ್ಫೆಕ್ಷನ್ ಅಂತ ಸ್ಟಾರ್ಟ್ ಆಗಿದ್ದು ನೆಕ್ಸ್ಟ್ ಹೋಗ್ತಾ ಅದ್ರ ಮೇಲೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗುತ್ತೆ, ಕೆಮ್ಮು ಮತ್ತೆ ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತು ಇಂಡಿಯಾದಲ್ಲಿ ಮೋಸ್ಟ್ ಕಾಮನ್ ಆಗಿ TB ಇನ್ಫೆಕ್ಷನ್ಗಳು ಜಾಸ್ತಿ. ಸೊ ಅಟ್ಯಾಕ್ ಆಗಿರೋ ಚಾನ್ಸಸ್ ಇರುತ್ತೆ. ಎಲ್ಲರೂ ಏನು ಹೇಳ್ತಾರೆ, 2 ವಾರಕ್ಕಿಂತ ಜಾಸ್ತಿ ಕೆಮ್ಮಿದ್ರೆ ಅಷ್ಟೇ TB ಪರೀಕ್ಷೆ ಮಾಡಿಸ್ಬೇಕು ಅಂತ. ಬಟ್ ಈಗ ಕಾಲ ಚೇಂಜ್ ಆದಂಗೆ 1 ವಾರ ತೊಂದರೆ ಇದ್ರೂ TB ಟೆಸ್ಟ್ ಮಾಡಿಸೋದು ಅವಶ್ಯಕತೆ ಇದೆ. ಸೊ ಯಾರಿಗೇ ಕೆಮ್ಮಿರಲಿ, 1 ವಾರದ ಮೇಲೆ ಕೆಮ್ಮು ಹೋಗ್ತಾ ಇಲ್ಲ ಅಂತಂದರೆ ತೋರಿಸ್ಕೊಳ್ಳೇಬೇಕು. ಮನೆ ಮದ್ದು ಮಾಡ್ಕೊಳ್ಳೋದು, ಕಷಾಯಗಳು ಕುಡಿಯೋದು, ಎಲ್ಲೋ 1 ದಿನ 2 ದಿನ ಗಂಟ್ಲು ನಾವೇ ಕೆರೆತ, ಈ ಥರ ಇರಿಟೇಷನ್ ಇದ್ದಿದ್ದು ಸೆಟ್ಲ್ ಆಗ್ಬೋದು. ಬಟ್ ನಾರ್ಮಲ್ ಆಗಿ ಕೆಮ್ಮು ಬರ್ತಾನೆ ಇದೆ, ಅವ್ರಿಗೆ ಬೇರೆ ಥರ ಚೆಸ್ಟ್ ಟೈಟ್ ಅನ್ಸೋದು, ಈ ಥರ ಫೀಲಿಂಗ್ ಆಗ್ತಾ ಇದೆ ಅಂತ ಅಂದರೆ ತೋರಿಸ್ಕೊಳ್ಳೋದು ತುಂಬ ಅವಶ್ಯಕತೆ. ಇಲ್ಲ, ಎಷ್ಟು ನಾವು ನೆಗ್ಲೆಕ್ಟ್ ಮಾಡ್ತಾ ಹೋಗ್ತೀವಿ ಅಷ್ಟು ನಮ್ಮ ಟ್ರೀಟ್ಮೆಂಟ್ ಪಾರ್ಟ್ ಕಷ್ಟ ಆಗ್ತಾ ಹೋಗುತ್ತೆ. ಓಕೆ ಮೇಡಮ್. ಓಕೆ. ಇನ್ನು ಸ್ಲೀಪ್ ಅಪ್ನಿಯಾ ಏನು ಮೇಡಮ್ ಹೀಗಂದರೆ? ಆಪ್ನಿಯಾ ಅಂತ ಅಂದರೆ ಉಸಿರಾಟ ನಿಲ್ಲೋದು, ಸೀಸೇಷನ್, ಆಯಿತಾ, ಉಸಿರಾಡೋದು. ಸ್ಲೀಪ್ ಆಪ್ನಿಯಾ ಅಂತಂದರೆ ಏನಾಗುತ್ತೆ, ಮಲಗಿದ್ದಾಗ ಸ್ವಲ್ಪ ಟೈಮ್, ಸ್ವಲ್ಪ ಸಣ್ಣ ಟೈಮ್ ಇರ್ಬೋದು, ಸ್ವಲ್ಪ ಲಾಂಗರ್ ಡ್ಯೂರೇಷನ್, ತುಂಬ ಹೊತ್ತು ಉಸಿರು ನಿಲ್ಲಕ್ಕಾಗಲ್ಲ, ಎಲ್ಲೋ ಒಂದು 10 ಸೆಕೆಂಡ್ಸ್, 20 ಸೆಕೆಂಡ್ಸ್, 1 ನಿಮಿಷ ತನಕ ಉಸಿರು ಹಿಡ್ದಂಗಾಗಿ ಆಮೇಲೆ ಎಚ್ಚರ ಆಗುತ್ತೆ.
ಮತ್ತೆ ಗೊರಕೆ ಹೊಡಿತಾರೆ, ಈ ಥರ ಆಗುತ್ತೆ. ಸೊ ಸ್ಲೀಪ್ ಆಪ್ನಿಯಾದಲ್ಲಿ ಏನಾಗುತ್ತೆ, ನಿದ್ದೆ ಮಾಡಬೇಕಾದ್ರೆ ಉಸಿರಾಟ ನಿಲ್ಲೋದು ಸರಿ ಹೋಗೋದು, ನಿಲ್ಲೋದು ಸರಿ ಹೋಗೋದು ಆಗ್ತಾ ಹೋಗುತ್ತೆ. ಇದು ಡೇಂಜರಸ್ಸಾ? ಹೌದು. ಏನಾಗುತ್ತೆ, ಯೂಶ್ವಲ್ ಆಗಿ ಮಲಗಿದಾಗನೂ ನಮ್ಮ ಬ್ರೈನ್ ಆ್ಯಕ್ಟಿವ್ ಇರುತ್ತೆ, ವರ್ಕಿಂಗ್ ಫಂಕ್ಷನಿಂಗ್ ಇದ್ದೇ ಇರುತ್ತೆ. ಪ್ರತಿ ಸತಿ ಉಸಿರಾಟ ಸೀಸೇಷನ್ ಆಗ್ತಾ ಇದೆ, ನಿಲ್ಲೋದು ಓಪನ್ ಆಗೋದು, ನಿಲ್ಲೋದು ಓಪನ್ ಆಗೋದು ಆಗ್ತಾ ಇರ್ಬೇಕಾದ್ರೆ ಆಕ್ಸಿಜನೇಷನ್ ಕರೆಕ್ಟಾಗಿ ಆಗಲ್ಲ, ಉಸಿರಾಟ ಸರಿಯಾಗಿ ಆಗಲ್ಲ. ಆಕ್ಸಿಜನೇಷನ್ನೇ ಸರಿಯಾಗಿ ಆಗಿಲ್ಲ ಅಂದರೆ BP ಬರೋದು, ಹಾರ್ಟ್ ಅಟ್ಯಾಕ್ ರಿಸ್ಕ್, ಸ್ಟ್ರೋಕ್ ರಿಸ್ಕ್ ಇವೆಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದ್ರೆ ಒಂದ್ ರೀತಿ ಗೊರಕೆ ಹೊಡೆಯೋದು ಅಷ್ಟು ಅದು ಗೊರಕೆ ಅಂತ ಬರೋದು ಸ್ಲೀಪ್ ಆಪ್ನಿಯಾದಲ್ಲೇನೆ ಒಂದು ಪಾರ್ಟ್. ಗೊರಕೆನೆ ಜನ ಮೇನ್ ಆಗಿ ಬರೋದು. ಸ್ಲೀಪ್ ಆಪ್ನಿಯಾ ಅಂತ ನನಗೆ ಉಸಿರು ನಿಲ್ತಾ ಇದೆ ಇದು ಅಂತ ಬರೋಕ್ಕಿಂತ ಗೊರಕೆ ಜಾಸ್ತಿ ಅಂತ ಬರ್ತಾರೆ. ಗೊರಕೆಗೆ ಸುಮಾರು ಕಾರಣಗಳಿರುತ್ತೆ. ಕೆಲವೊಂದ್ಸಲ ಅನಟಮಿಕಲ್ ಅಂತ ಹೇಳ್ತೀವಿ, ಅಂದರೆ ಮೂಗಲೇನು ಒಬ್ಸ್ಟ್ರಕ್ಷನ್, ಗಂಟ್ಲಲ್ಲಿ ಇದು, ಅಥವಾ ನಾವು ತುಂಬ ದಪ್ಪ ಟಂಗ್ ಇರುತ್ತೆ, ನಾಲ್ಗೆ ದಪ್ಪ ಇರುತ್ತೆ, ಮಲಗಿದಾಗ ಹಿಂದೆ ಬೀಳುತ್ತೆ. ಅದು ಬಿಟ್ಟು ಸರ್ವೇ ಸಾಮಾನ್ಯವಾಗಿ ಆಗ್ತಿರೋದೇನಂದ್ರೆ ಒಬೆಸಿಟಿ, ತುಂಬ ದಪ್ಪ ಇರ್ತಾರೆ. ಸೊ ದಪ್ಪ ಇದ್ದಾಗ ಏನಾಗುತ್ತೆ, ಮಲಗಿದ್ದಾಗ ಪ್ರೆಷರ್ ಎಲ್ಲ ನಮ್ಮ ಕತ್ ಮೇಲೆ ಬೀಳುತ್ತೆ. ಸೊ ಗಾಳಿ ಒಳಗೆ ಹೋಗೋಕ್ಕೆ ತುಂಬ ಕಷ್ಟ ಆಗುತ್ತೆ, ಆವಾಗ ಗೊರಕೆ ಬರ್ತಾ ಹೋಗುತ್ತೆ. ಗೊರಕೆ ನಮ್ಗಿಂತ ಅಂದರೆ ಗೊರಕೆ ಹೊಡೆಯೋರ್ಕಿಂತ ಪಕ್ಕದಲ್ಲಿರೋರು, ಬೆಡ್ ಪಾರ್ಟ್ನರ್, ಮಕ್ಳಿರ್ಬೋದು, ವೈಫ್ ಇರ್ಬೋದು, ಅಥವಾ ಹಸ್ಬೆಂಡ್ ಇರ್ಬೋದು, ಅವರು ಅಬ್ಸರ್ವ್ ಮಾಡಿ ಹೇಳೋದು ಎಷ್ಟು ಗೊರಕೆ ಹೊಡಿತೀವಿ. ಎಷ್ಟೋ ಜನ ಬಂದಿದ್ದಾರೆ, ನಾವು ಪಕ್ಕದಲ್ಲಿ ಮಲ್ಗದೇ ಇಲ್ಲ, ಬೇರೆ ರೂಮಲ್ಲಿ ಮಲಗ್ತೀವಿ, ತುಂಬಾ ಚೆನ್ನಾಗಿ ನಿದ್ದೆ ಮಾಡ್ತೀವಿ ಅಂತ ಅರ್ಧ ಜನ ಅನ್ಕೊಂತಾರೆ. ಗೊರಕೆ ಹೊಡೆದ್ರೆ ಚೆನ್ನಾಗಿ ನಿದ್ದೆ ಆಗ್ತಾ ಇದೆ ಅಂತ ಹೇಳ್ಕೊತಾರೆ ಅದನ್ನ. ಬಟ್ ಅದು ಸುಳ್ಳು. ಆಪ್ನಿಯಾ ಕಾಣಿಸ್ಕೊಳ್ಳೋದು ಯಾವಾಗ, ಅವ್ರಿಗೆ ತುಂಬಾ ಪ್ರಾಬ್ಲಮ್ ಆದಾಗ. ಬಟ್ ಗೊರಕೆ ಹೊಡೆದು ಆ ನಡುವೆ ಹೋಗ್ತಾರೆ, ನಿಲ್ಲಿಸ್ತಾರೆ, ಮತ್ತೆ ಉಸಿರಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಇದಾಗ್ತಾನೆ ಹೋಗುತ್ತೆ. ಸೊ ಪ್ರಾಬ್ಲಮ್ ಹೆಚ್ಚಾದಂಗೆ ಏನಾಗುತ್ತೆ, ಹಗ್ಲೊತ್ತು ತುಂಬ ತೂಕಡಿಕೆ ಬರೋದು, ಕೂತಲ್ಲೇ ನಿದ್ದೆ ಮಾಡ್ತಾರೆ. ಕೆಲಸ ಮಾಡ್ಬೇಕಾದ್ರೆ ಆಗ್ದಲೇ ಇರ್ಬೋದು, ಬಟ್ ಸುಮ್ಮನೆ ಕೂತಿದ್ರು ಮೊಬೈಲ್ ನೋಡ್ತಾ ಇರ್ತಾರೆ, ಪೇಪರ್ ಓದ್ತಾ ಇರ್ತಾರೆ, ಟಿವಿ ನೋಡ್ತಾ ಇರ್ತಾರೆ, ಮಲಗ್ಬಿಡ್ತಾರೆ. ಹೆಚ್ಚಿನಾಗಿ ಡ್ರೈವರ್ಸು ಈ ತರ ಎಲ್ಲ ಕೆಲಸ ಮಾಡ್ತಿರೋರ್ಗೆ ತೂಕಡಿಕೆ ಬಂದು ಆಕ್ಸಿಡೆಂಟ್ಸ್ ಆಗೋ ರಿಸ್ಕ್ ಜಾಸ್ತಿ ಇರುತ್ತೆ. ಬೆಳಗ್ಗೆ ಎದ್ದಾಗ ನಿದ್ದೆ ಸರಿಗ ಆಗಿಲ್ಲ ಅಂತ ಅನ್ಸೋದು, ಇದೆಲ್ಲ ಪ್ರಾಬ್ಲಮ್. ಸೊ ಮೇನ್ ಆಗಿ ಒಂದು ರೀಸನ್ ಒಬೆಸಿಟಿ, ದಪ್ಪ ಇರೋದು. ಅದಲ್ದಲ್ಲೇ ಸುಮಾರು ಕಾರಣಗಳಿದೆ. ಈ ಗೊರಕೆ ಹೊಡೆಯೋದು ಅಥವಾ ಈ ಗೊರಕೆ ಪ್ರಾಬ್ಲಮ್ನ ಸರಿಪಡಿಸ್ಕೊಳ್ಳೋದು ಹೇಗೆ ಅಂತ? ಒಂದು ಹೆಲ್ದಿ ಲೈಫ್ ಸ್ಟೈಲ್, ಆಸ್ತಮಾ, ವೀಸಿಂಗ್ ಈ ಥರ ತೊಂದರೆಗಳಿದ್ರೆ ಅದನ್ನ ಸರಿ ಮಾಡ್ಕೋಬೇಕು. ಬೇರೆ ಏನಾದ್ರು ಬ್ಲಾಕ್ ಆಗ್ತಾ ಇದೆ, ಮೂಗಿಂದ ಸಮಸ್ಯೆ ಇದೆ, ಗಂಟ್ಲಲ್ಲೇನೋ ಸಮಸ್ಯೆ ಇದೆ, ಟಾನ್ಸಿಲ್ಸ್ ಎನ್ಲಾರ್ಜ್ಡ್ ಈ ಥರ ಇದ್ರೆ ಅದೆಲ್ಲ ಆಪ್ರೇಷನ್ ಮಾಡ್ತಾರೆ. ಅದು ಬಿಟ್ಟು ಗೊರಕೆ ದಪ್ಪ ಇರೋದಕ್ಕೆ ಇದೆ. ಈಗ ಅರ್ಧಕ್ಕರ್ಧ ಜನ ಸ್ವಲ್ಪ ಏಜ್ ಆಗಿರುತ್ತೆ ಗೊರಕೆ ಸಮಸ್ಯೆ ಇರೋರು, 40 ಮೇಲೆ ಯೂಶಲ್ ಆಗಿ. ಬೇರೆ ಚಿಕ್ಕ ವಯಸ್ಸವ್ರಿಗೂ ಇರುತ್ತೆ, ಮಂಡಿ ನೋವು ಇರುತ್ತೆ, ವಾಕ್ ಮಾಡೋಕ್ಕಾಗಲ್ಲ, ಸಣ್ಣ ಆಗೋಕ್ಕಾಗಲ್ಲ. ಸೊ ಗೊರಕೆಗೆ ಕಂಡುಹಿಡಿಯೋಕ್ಕೆ ಎಷ್ಟು ಪ್ರಾಬ್ಲಮ್ ಇದೆ ಅಂತ ಸ್ಲೀಪ್ ಸ್ಟಡಿ ಅಂತ ಟೆಸ್ಟ್ ಮಾಡ್ತೀವಿ, ನಿದ್ರೆ ಪರೀಕ್ಷೆ ಅಂತ. ನೈಟಲ್ಲಿ ಮಲಗಿದ್ದಾಗ ಎಲೆಕ್ಟ್ರೋಡ್ಸ್ ಎಲ್ಲ ಕನೆಕ್ಟ್ ಮಾಡಿ ಬ್ರೈನ್ ಆಕ್ಟಿವಿಟಿ ಹೇಗಿದೆ, ಮೂವ್ಮೆಂಟ್ಸ್ ಹೇಗಿದೆ, ಎಲ್ಲಿ ಪ್ರಾಬ್ಲಮ್ ಆಗ್ತಿದೆ, ಬ್ರೈನಿಂದಾಗಿ ಪ್ರಾಬ್ಲಮ್ ಆಗ್ತಾ ಇದೆಯಾ ಅಥವಾ ಅವರ ದಪ್ಪ ಇರೋದ್ರಿಂದ ಪ್ರಾಬ್ಲಮ್ ಆಗ್ತಿದೆಯಾ, ಈ ಟೆಸ್ಟ್ ನಡೆಯುತ್ತೆ. ಸೊ ಅದರಲ್ಲಿ ಎಷ್ಟು ತೊಂದರೆ ಇದೆ ಅಂತ ಬರುತ್ತೆ. ಆಪ್ನಿಯಾ ಅಂತ ಏನು ಹೇಳಿದ್ವಿ, ಅದರಲ್ಲಿ ಕಂಪ್ಲೀಟ್ ಸೀಸೇಷನ್ ಆಗುತ್ತೆ. ಇನ್ನೊಂದು ಹೈಪಾಪ್ನಿಯಾ ಅಂತ ಹೇಳ್ತೀವಿ, ಅದರಲ್ಲಿ ಅರ್ಧ ಅಷ್ಟು ಉಸಿರಾಡ್ತಿರ್ತೀರ, ಫುಲ್ ಬ್ಲಾಕ್ ಆಗಲ್ಲ, ಏರ್ ಎಂಟ್ರಿ ಆಗ್ತಾ ಇರುತ್ತೆ, ಬಟ್ ತುಂಬ ಕಡಿಮೆ ಪ್ರಮಾಣದಲ್ಲಿ. ಸೊ ಅದನ್ನೆಲ್ಲ ನೋಡಿಕೊಂಡು 1 ನೈಟಲ್ಲಿ ಟೆಸ್ಟ್ ಆಗುತ್ತೆ. ಫುಲ್ ನೈಟ್ ಬೇಕಾದ್ರೆ ಮನೆಗೆ ಬಂದು ಮಾಡ್ತಾರೆ ಅಥವಾ ಡೆಸಿಗ್ನೇಟೆಡ್ ಸೆಂಟರ್ಸ್ ಇದೆ, ಟೆಸ್ಟ್ ಮಾಡಿ ಆ ರಿಪೋರ್ಟ್ ಬೇಸಿಸ್ ಮೇಲೆ ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ. ಟ್ರೀಟ್ಮೆಂಟ್ ಬಂದು ಎಲ್ಲರೂ ಏನು ಅನ್ಕೊಂತಾರೆ, ಅದ್ರ ಅವಶ್ಯಕತೆ ಇಲ್ಲ, ನಾವು ಸಣ್ಣ ಆಗ್ತೀವಿ, ಗೊರಕೆ ತಾನೇ, ಏನು ತೊಂದರೆ ಇಲ್ಲ ಅಂತ. ಬಟ್ ಅದೇ ಮೇನ್ ತೊಂದರೆ. ಎಷ್ಟೋ ಜನ ಹಾರ್ಟ್ ಆಪ್ರೇಷನ್ಗಳಾಗಿದೆ, ಹಾರ್ಟ್ ಅಟ್ಯಾಕ್ ಆಗಿದೆ, BP ಎಲ್ಲ ತುಂಬ ಕಂಟ್ರೋಲೇ ಬರ್ತಾ ಇಲ್ಲ. ಅದೆಲ್ಲದಕ್ಕೂ ಮತ್ತೆ ಉಸಿರಾಟ ತೊಂದರೆ, ಎಲ್ಲ ನಾರ್ಮಲ್ ಅಂದ್ರೂ ಉಸಿರಾಟ ತೊಂದರೆ ಇದೆ. ಇದೆಲ್ಲದಕ್ಕೂ ಕಾರಣ ಗೊರಕೆ. ಸೊ ಅದಕ್ಕೆ ಟ್ರೀಟ್ಮೆಂಟ್ ಅಂತ ಪ್ಯಾಪ್ ಥೆರಪಿ ಅಂತ ಹೇಳ್ತೀವಿ. ನೈಟ್ ಹಾಕಿ ಮಲ್ಗಕ್ಕೆ ಮಷಿನ್ಗಳು ಬರುತ್ತೆ. ಸೊ ಅದು ನಮ್ಮ ಏರ್ವೇನ ಓಪನ್ ಇಡುತ್ತೆ. ಸೊ ಡೇ ಅಲ್ಲಿ ನೀವು ಟಯರ್ಡ್ ಆಗೋದು ಎಲ್ಲ ಸ್ಟಾಪ್ ಆಗುತ್ತೆ, ನೈಟ್ ಅಲ್ಲಿ ಆಕ್ಸಿಜನೇಷನ್ ಚೆನ್ನಾಗುತ್ತೆ. ಸೊ ಯಾರೇ ಗೊರಕೆ ಹೊಡೆದ್ರು ಅದು ನಾರ್ಮಲ್ ಅಲ್ಲ. ಗೊರಕೆ ಅನ್ನೋದು ಬಹಳ ಗಂಭೀರವಾಗಿ ತಗೊಳ್ಬೇಕಾದಂತ ವಿಚಾರ, ಸೀರಿಯಸ್ ವಿಚಾರ. ಎಸ್ ಮೇಡಮ್. ಓಕೆ, ಇನ್ನು ನಾವು ದಿನನಿತ್ಯ ಸೇವಿಸುವಂಥ ಆಹಾರ ಶ್ವಾಸಕೋಶವನ್ನು ಹೇಗಿಡುತ್ತೆ, ಯಾವ ಆಹಾರನ ತೆಗೆದುಕೊಳ್ಬೇಕು, ಯಾವುದನ್ನು ಅವಾಯ್ಡ್ ಮಾಡಬೇಕು ಶ್ವಾಸಕೋಶದ ಆರೋಗ್ಯದ ದೃಷ್ಟಿಯಿಂದ? ಸೊ ಆಹಾರ ಅಂತ ಬಂದಾಗ ಯಾವಾಗಲೂ ನಾವು ಡಿವೈಡ್ ಮಾಡೋದು ಹೆಲ್ದಿ ಫುಡ್, ಜಂಕ್ ಫುಡ್. ಹೌದು. ಸೊ ಎಲ್ಲರೂ ಏನು ಅನ್ಕೊಂತಾರೆ, ಫುಡ್ಡಿಂದಾಗಿ ಏನು ಎಫೆಕ್ಟ್ ಆಗಲ್ಲ, ಅಥವಾ ಆಸ್ಮಾ ಅಥವಾ ಬೇರೆ ಅಲರ್ಜಿ ಪ್ರಾಬ್ಲಮ್ಸ್ ಇರೋ ಅಂಥವ್ರು ಏನು ಅನ್ಕೊಂತಾರೆ, ಕೆಲವೊಂದಿಷ್ಟು ಐಟಮ್, ಈ ಐಟಮ್ ತಿಂದರೆ ಅಥವಾ ಈ ಫ್ರೂಟ್ಸು, ಈ ವೆಜಿಟೇಬಲ್ಸ್ ತಿಂದರೆ, ಆಯಿಲಿ ಫುಡ್ ತಿಂದರೆ, ಐಸ್ ಕ್ರೀಮ್ ತಿಂದರೆ ಆಗಲ್ಲ. ಇಷ್ಟೇ ಎಲ್ಲರದು ಅಭಿಪ್ರಾಯಗಳು.
ಒಂದು ಕಡೆ ಅಲರ್ಜೀಸ್ ಅಕ್ಸೆಪ್ಟೆಡ್, ಏನಂದರೆ ಒಬ್ಬೊಬ್ಬರಿಗೆ ಕೆಲವೊಂದು ಪದಾರ್ಥಗಳಿಗೆ ಅಲರ್ಜಿ ಇರುತ್ತೆ, ಅದನ್ನು ಅವಾಯ್ಡ್ ಮಾಡ್ತಾರೆ. ಬಟ್ ಇನ್ ಜನರಲ್ ಅಂತ ತಗೊಂಡ್ರೆ ಯಾರಿಗೇನು ತೊಂದರೆ ಇಲ್ದಲೇ ಇರೋರ್ಗು ಅಥವಾ ಸ್ವಲ್ಪ ಸಮಸ್ಯೆ ಇರೋರಿಗೆ ಜಂಕ್ ಫುಡ್ ಏನು ಹೇಳ್ತೀವಿ, ಈ ಪ್ರೋಸೆಸ್ಡ್ ಫುಡ್, ಪ್ಯಾಕ್ಡ್ ಫುಡ್, ಅದು ಡೈರೆಕ್ಟ್ ಎಫೆಕ್ಟ್ ಇದೆ ಲಂಗ್ ಹೆಲ್ತ್ ಮೇಲೆ. ಸೊ ಗಟ್ ಇರ್ಬೋದು, ಗಟ್ಟಲ್ಲಿ ಗಟ್ ಮೈಕ್ರೋಬ್ಯಾಕ್ಟೀರಿಯಾ ಅಂತ ಹೇಳ್ತೀವಿ, ಮೈಕ್ರೋಬಯಾಮ್ ಎಲ್ಲ. ಸೊ ಗಟ್ ಹೆಲ್ತ್ ಚೆನ್ನಾಗಿದ್ದರೆ ಅಂದರೆ ನಮ್ಮದು ಹೊಟ್ಟೆದ ಆರೋಗ್ಯ ಚೆನ್ನಾಗಿದ್ದರೆ ನಮ್ಮ ದೇಹದ ಆರೋಗ್ಯ ಚೆನ್ನಾಗಿರುತ್ತೆ. ಸೊ ನಾವು ಯಾವಾಗ ಈ ಪ್ರೋಸೆಸ್ಡ್ ಮೀಟೆಲ್ಲ ತಿಂತೀವಿ, ಮೀಟಲ್ಲ ಏನೇ ಪ್ರೋಸೆಸ್ಡ್ ಫುಡ್ ಎಲ್ಲ ತೊಗೊತೀವಿ, ಡೈರೆಕ್ಟಾಗಿ ನಮ್ಮದು ಲಂಗ್ಸಲ್ಲಿ ಇಡೀ ಬಾಡಿನಲ್ಲಿ ಇನ್ಫ್ಲಮೇಷನ್ ಅಂತ ಹೇಳ್ತೀವಿ, ಅಂದರೆ ಊತ. ಸೊ ಆ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಅದು ಸ್ಟಾರ್ಟ್ ಆದರೆ ಈ ಎಲ್ಲ ಉಸಿರಾಟದ ಸಮಸ್ಯೆಗಳು ಸ್ಟಾರ್ಟ್ ಆಗೋದು. ಅದು ಬ್ಯಾಡ್ ಡೈಟ್, ಬ್ಯಾಡ್ ಥಿಂಗ್ಸ್ ಹೇಳೋದು ಬಂತಂದರೆ. ಮತ್ತು ಗುಡ್ ಐಟಮ್ಸ್ ಅಂತ ಹೇಳಿದ್ರೆ ಆಲ್ ಲೀಫಿ ವೆಜಿಟೇಬಲ್ಸ್ ಮತ್ತು ಟ್ರಾನ್ಸ್ ಫ್ಯಾಟ್ ಇರೋದು ಎಲ್ಲ ಒಳ್ಳೆ ಫ್ಯಾಟಿನ ಅಂಶ, ಇದನ್ನು ತೊಗೋಬೇಕು. ಫಿಶ್ ಇರ್ಬೋದು, ಬ್ರೋಕೋಲಿ, ಈ ಥರ ವೆಜಿಟೇಬಲ್ಸ್ ಇರ್ಬೋದು. ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಟೊಮೆಟೊಸು, ಫ್ರೂಟ್ಸು, ವೆಜಿಟೇಬಲ್ಸು ಯಾವುದು ಆ್ಯಕ್ಚುಲಿ ಅವಾಯ್ಡ್ ಮಾಡಬಾರ್ದು. ಅದೆಲ್ಲ ಡೈರೆಕ್ಟಾಗಿ ನಮ್ಮ ಹೆಲ್ತ್ ಮೇಲೆ ಪ್ರಭಾವ ಬೀರುತ್ತೆ. ಇನ್ನೊಂದು ವಾಟರ್ ಕಂಟೆಂಟ್, ಎಷ್ಟು ಹೈಡ್ರೇಷನ್ ಇರುತ್ತೆ ಅಷ್ಟು ನಮ್ಮದು ಲಂಗ್ಸ್ ಚೆನ್ನಾಗಿರುತ್ತೆ. ಕಫ ಆಗುತ್ತೆ ಅಂತ ಎಷ್ಟೋ ಜನ ನೀರು ಕಡಿಮೆ ಮಾಡ್ತಾರೆ ಅಥವಾ ಹಾಲು ಕಡಿಮೆ ಮಾಡ್ತಾರೆ, ಇದು ಮಾಡ್ತಾರೆ. ಬಟ್ ಎಷ್ಟು ನಾವು ನೀರು ಕುಡಿತೀವಿ ಆ ಒಳಗಡೆ ಇನ್ನರ್ ಲೈನಿಂಗ್ನ ಚೆನ್ನಾಗಿಡೋಕ್ಕೆ ಹೆಲ್ಪ್ ಆಗುತ್ತೆ. ಅದರಿಂದಾಗಿ ನಮ್ಮ ಶ್ವಾಸಕೋಶದ ಆರೋಗ್ಯ ಇಂಪ್ರೂವ್ ಆಗುತ್ತೆ. ಓಕೆ ಮೇಡಮ್, ಓಕೆ. ಇನ್ನು ಆ್ಯಂಟಿಬಯೋಟಿಕ್ಸ್ ಬಗ್ಗೆ ಮಾತಾಡೋದಾದರೆ ಅದನ್ನು ಸೇವಿಸೋದು ಎಷ್ಟು ಅಪಾಯಕಾರಿ ಅಂತ? ಆ್ಯಂಟಿಬಯೋಟಿಕ್ಸ್ ಈಗ ಹೆಂಗೆ ಆಗಿಬಿಟ್ಟಿದೆ ಅಂತ ಅಂದರೆ, ಯಾರು ಹೋದರೂ ಎಲ್ಲ ಮೆಡಿಕಲ್ ಸ್ಟೋರಲ್ಲೂ ಕೊಡ್ತಾರೆ. ಸ್ಪೆಷಲಿ ನಮ್ಮ ರೆಸ್ಪಿರೇಟ್ರಿಗೆ ಅಂತ ಅಂದರೆ ಶ್ವಾಸಕೋಶದ ನೋಡಿಕೊಂಡ್ರೆ ಅಜಿಥ್ರೊಮೈಸಿನ್ ಇರ್ಬೋದು, ಅಮೋಕ್ಸಿಸಿಲಿನ್ ಇರ್ಬೋದು, ಪ್ರತಿಯೊಂದೂ ಹೋಗ್ತಾರೆ, ತೊಗೊತಾರೆ, ಚಾಕ್ಲೇಟ್ ಥರ 2 ದಿನ ತಿಂತಾರೆ, ಕೋರ್ಸ್ ಕಂಪ್ಲೀಟ್ ಮಾಡಲ್ಲ. ಆ್ಯಂಡ್ ಡಾಕ್ಟರ್ ಸಲಹೆ ಪಡೆಯದೇ ಈಗೆಲ್ಲರೂ ಅವರೇ ಡಾಕ್ಟರ್ಸ್, ಫಸ್ಟೇ ಅವರೇ ಎಲ್ಲ ತೊಗೊಂಡ್ಬಿಡ್ತಾರೆ. ಎಲ್ಲ ಕಡಿಮೆ ಆಗ್ದಲೇ ಇದ್ದಾಗ ಬರ್ತಾರೆ. ಯೂಶುವಲಿ ಏನಾಗುತ್ತೆ, ಈಗ ಅವಾಗಲೇ ಹೇಳ್ದಂಗೆ ವೈರಲ್ ಇನ್ಫೆಕ್ಷನ್ಸ್ ಇಂದಾಗೇನೆ ಫಸ್ಟ್ ರೆಸ್ಪಿರೇಟರಿ ಕಾರಣಗಳು ಸ್ಟಾರ್ಟ್ ಆಗೋದು. ಯೂಶುವಲಿ ಜನರಲ್ ಆಗಿ ಬ್ಯಾಕ್ಟೀರಿಯಾಯಿಂದ ಆಗಲ್ಲ ಅಂತಲ್ಲ. ಸೊ ವೈರಲ್ ಇನ್ಫೆಕ್ಷನ್ಸ್ಗೆ ಆಂಟಿಬಯೋಟಿಕ್ ಅವಶ್ಯಕತೆ ಇರಲ್ಲ, ಅಥವಾ ಅಲರ್ಜಿಯಿಂದ ಆಗೋದಕ್ಕೆ ಅದಕ್ಕೂ ಆಂಟಿಬಯೋಟಿಕ್ ಅವಶ್ಯಕತೆ ಇರಲ್ಲ. ನಾವು ಪ್ರತಿ ಸತಿ ಆಂಟಿಬಯೋಟಿಕ್ ತಗೊಂತಾ ಏನಾಗ್ತಾ ಹೋಗ್ತಿದೆ ಅಂತಂದ್ರೆ, ಆ ಬ್ಯಾಕ್ಟೀರಿಯಾ ಏನಿದೆ, ಈಗ ನೀವು 3 ದಿನ ತಗೊತೀರಾ, ಕೋರ್ಸ್ 5 ದಿನ. ಸೊ ಅದಕ್ಕೆ ನಾವು ಫೀಡ್ ಕೊಟ್ಟಂಗೆ, ಇದೇನು ನನಗೆ ವರ್ಕ್ ಆಗಲ್ಲ ಬಿಡು ಅಂತ ಆಂಟಿಬಯೋಟಿಕ್ ರೆಸಿಸ್ಟೆನ್ಸ್ ಅಂತ ಡೆವಲಪ್ ಆಗಿಬಿಡುತ್ತೆ. ಸೊ ನೆಕ್ಸ್ಟ್ ಟೈಮ್ ನಮಗೆ ನಿಜವಾಗ್ಲೂ ಆ ತೊಂದರೆ ಶುರು ಆದರೆ ಅದಕ್ಕೆ ಆ ಆಂಟಿಬಯೋಟಿಕ್ ವರ್ಕ್ ಆಗೋದಿಲ್ಲ. ಕರೆಕ್ಟ್. ಸೊ ಈಗಾಗಲೇ ಏನಾಗಿದೆ ಅಂದರೆ, ನಮ್ಮ ಹತ್ರ ಏನು ಲಿಸ್ಟ್ ಆಫ್ ಆಂಟಿಬಯೋಟಿಕ್ಸ್ ಇದೆ ಅದೆಲ್ಲದಕ್ಕೂ ರೆಸಿಸ್ಟೆನ್ಸ್ ಬಂದಿರೋ ಆರ್ಗಾನಿಸಮ್ಸ್ ಇದೆ. ಆ ಇನ್ಫೆಕ್ಷನ್ ಬಂದಾಗ ನಾವು ಟ್ರೀಟ್ ಮಾಡೋಕೆ ಆಗೋದಿಲ್ಲ. ಸೊ ಯಾರೇ ಆಗಲಿ ಆಂಟಿಬಯೋಟಿಕ್ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇಲ್ದಲೆ ತೋರಿಸ್ದಲೆ ತಗೊಳಕ್ ಹೋಗ್ಲೇಬಾರ್ದು. ಹೌದು ವೀಕ್ಷಕರೇ, ಇದು ನೀವು ಗಮನಿಸಬಹುದು. ಸುಮ್ಮನೆ ನೆಗಡಿ ಕೆಮ್ಮು ಬಂತು ಅಂತ ಹೇಳಿ ಯಾವುದೋ ಒಂದು ಮೆಡಿಕಲ್ ಶಾಪ್ಗೆ ಹೋಗಿ ನಿಮಗೆ ತಿಳಿದಿದ್ದಂಥ ಮೆಡಿಸಿನ್ಸ್ನ ತಗೊಳ್ಳೋದಲ್ಲ, ವೈದ್ಯರ ಸಲಹೆಯನ್ನ ಪಡೆದು ಕೋರ್ಸ್ ಅಂತೂ ಕಂಪ್ಲೀಟೇ ಮಾಡೋದಿಲ್ಲ. ಕರೆಕ್ಟ್. ನಾವು ಕೊಟ್ಟಿರೋ ಕೋರ್ಸನ್ನು 2 ಡೇಸ್ ಸರಿ ಹೋಯ್ತು ಸ್ಟಾಪ್ ಮಾಡಿಬಿಡ್ತಾರೆ. ಅದು ಮಾಡಿದಷ್ಟು ಇನ್ನೂ ಅಪಾಯ ಜಾಸ್ತಿ. ನಾವು ಯಾವಾಗಲೂ ನಮ್ಮ ಮನೆಯವ್ರು ಇರ್ಬೋದು, ನಾವಿಲ್ದಲ್ಲೇ ಇರ್ಬೋದು, ಸೀರಿಯಸ್ ಆಗಿದ್ದ ದಿನ ಅವ್ರಿಗೆ ಕೊಡ್ಬೇಕಾಗಿರೋ ಆಂಟಿಬಯೋಟಿಕ್ ವರ್ಕ್ ಆಗೋದಿಲ್ಲ. ರೈಟ್. ಓಕೆ, ದಟ್ ಇಸ್ ವೆರಿ ಡೇಂಜರಸ್. ಓಕೆ. ಇನ್ನು ಶ್ವಾಸಕೋಶದ ಆರೋಗ್ಯ ಅಂದರೆ ಮುಂಚಿನಿಂದಲೂ ಕೂಡ ಇದನ್ನು ಹೆಲ್ದಿಯಾಗಿ ಇಟ್ಕೊಳ್ಳೋದು, ನಮ್ಮ ಲಂಗ್ ಹೆಲ್ತ್ನ ಕಾಪಾಡ್ಕೊಳ್ಳೋದು ಹೇಗೆ, ಏನು ಮಾಡ್ಬೋದು? ಸೊ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಸ್ಮೋಕಿಂಗ್, ಅದು ಸ್ಟಾಪ್ ಮಾಡಲೇಬೇಕು. ಯಾರೇ ಸ್ಮೋಕ್ ಮಾಡ್ತಾ ಇದ್ದಾರೆ, ಯಾಕೆ ಅಂತಂದರೆ ನಾವು ಸ್ಮೋಕ್ ಮಾಡೋದು ನಾವೆಲ್ಲೂ ಐಸೋಲೇಟೆಡ್ ಜಾಗಕ್ಕೆ ಹೋಗಿ ಮಾಡಲ್ಲ. ನಮ್ಮ ಸುತ್ತ 10 ಜನ ಇರ್ತಾರೆ ಸ್ಮೋಕ್ ಮಾಡ್ಬೇಕಾದ್ರೆ. ಸೊ ನಮ್ಮ ಹೆಲ್ತ್ ಜೊತೆಗೆ ನಮ್ಮ ಸುತ್ತ 10 ಜನದ ಹೆಲ್ತ್ನೂ ನಾವು ಹಾಳು ಮಾಡ್ತಾ ಇದ್ದೇವೆ. ಸೊ ಎಷ್ಟಾಗುತ್ತೆ ಅಷ್ಟು ಸ್ಮೋಕಿಂಗ್ ಸ್ಟಾಪ್ ಮಾಡಬೇಕು. ಎಲ್ಲೇ ಪೊಲ್ಯೂಷನ್ ಇದೆ, ಜನ ಜಾಸ್ತಿ ಇದ್ದಾರೆ, ಈ ಥರ ಜಾಗಗಳಲ್ಲಿ ನಾವಿರ್ಬೋದು, ಸ್ವಲ್ಪ ಪ್ರಾಬ್ಲಮ್ ಆಗಲೇ ಇರೋ ಅಂಥವ್ರು ಇರ್ಬೋದು, ಯಾವಾಗಲೂ ಮಾಸ್ಕ್ ಯೂಸ್ ಮಾಡಬೇಕು. ಸ್ಪೆಷಲಿ ಪ್ರಾಬ್ಲಮ್ ಇರೋರು, ಓಲ್ಡ್ ಏಜ್ ಪೀಪಲ್, 60 ವರ್ಷ ಮೇಲೆ ಇರೋರು N95 ಮಾಸ್ಕ್ ಯೂಸ್ ಮಾಡಿದ್ರೆ ಇನ್ನೂ ಒಳ್ಳೆಯದು. ಮಳೆಗಾಲ ಬಂತು, ಚಳಿಗಾಲದಲ್ಲಿ ಅಂತೂ ಮಾಸ್ಕ್ ನೆಸೆಸರಿ. ಮತ್ತು ತುಂಬ ಜನ ಇರೋ ಜಾಗದಲ್ಲಿ ಹೋಗೋದು, ಅಥವಾ ಈ ಏರ್ ಕ್ವಾಲಿಟಿ ಇಂಡೆಕ್ಸ್ ಅಂತ ಹೇಳ್ತೀವಿ, ಪೊಲ್ಯೂಷನ್ ಜಾಸ್ತಿ ಆಗೋ ಟೈಮ್ನ ಕೆಲವೊಂದು ಸಲ ತೋರಿಸುತ್ತೆ, ಮೀಟರ್ಸ್ ಇದೆ. ಸೊ ಆ ಥರ ಪೊಲ್ಯೂಷನ್ ಜಾಸ್ತಿ ಇರೋ ಟೈಮಲ್ಲಿ ನಾವು ಹೊರಗೆ ಹೋಗೋದನ್ನ ಅವಾಯ್ಡ್ ಮಾಡಬೇಕು. ಅದು ಆಮೇಲೆ ನೆಕ್ಸ್ಟ್ ಬಂದು ಫುಡ್, ಹೆಲ್ದಿ ಫುಡ್, ಚೆನ್ನಾಗಿ ಡಯಟ್, ನ್ಯೂಟ್ರಿಷಿಯಸ್ ಬ್ಯಾಲೆನ್ಸ್ ಡಯಟ್ ಮೇಂಟೈನ್ ಮಾಡ್ಕೊಳ್ಳೋದು, ಹೈಡ್ರೇಷನ್. ಥರ್ಡ್ ಥಿಂಗ್ ಬಂದು ಎಕ್ಸಸೈಸ್. ಎಕ್ಸಸೈಸ್ ಇಸ್ ವೆರಿ ಇಂಪಾರ್ಟೆಂಟ್ ಎಲ್ಲರಿಗೂ ಅಷ್ಟೇ.
ಐದರ್ ವಾಕಿಂಗ್, ಸ್ವಲ್ಪ ಬ್ರಿಸ್ಕ್ ವಾಕ್, ಜಾಗಿಂಗ್, ಸೈಕ್ಲಿಂಗ್, ಸ್ವಿಮ್ಮಿಂಗ್. ಅದಾಗ್ದಲೇ ಇರೋರಿಗೆ ಅಟ್ಲೀಸ್ಟ್ ಈ ಪ್ರಾಣಾಯಾಮ, ಉಸಿರಾಟದ ಎಕ್ಸಸೈಸ್ಗಳು ಮನೆ ಒಳಗೆ ಕೂತಿ 10 ಮಿನಿಟ್ಸ್ ಇನ್ ಅ ಡೇ. ಬೆಳಗ್ಗೆ ಎದ್ದಿದ ತಕ್ಷಣ ಪ್ರಾಣಾಯಾಮ ಮಾಡೋದು, ಸೂರ್ಯ ನಮಸ್ಕಾರ ಮಾಡಿದ್ರೆ ಇನ್ನೂ ಒಳ್ಳೇದು, ಯೋಗ ಮಾಡೋರಿಗೆ ಒಳ್ಳೇದು. ಸೊ ಎಕ್ಸಸೈಸ್ ಇಸ್ ಅ ಕಂಪಲ್ಸರಿ ಫಾರ್ ಎವ್ರಿ ಒನ್, ಎಲ್ಲರೂ ಮಾಡಬೇಕು. ಫೋರ್ತ್ಲಿ ವ್ಯಾಕ್ಸಿನ್ಸ್, ಲಸಿಕೆಗಳು. ಯೂಶಲಿ ಏನು ಹೇಳ್ತೀವಿ, ಏನಾದ್ರು ಇಶ್ಯೂಸ್ ಇರೋರಿಗೆ, ಅದು ಉಸಿರಾಟ ತೊಂದರೆ ಇರ್ಬೋದು ಅಥವಾ ಬೇರೆ BP, ಶುಗರ್ ಈ ಥರ ಇರೋರಿಗೆ, 18 ವರ್ಷದಿಂದ ಒಳಗಿರೋರಿಗೆ, 60 ವರ್ಷದ ಮೇಲಿರೋರಿಗೆ ವ್ಯಾಕ್ಸಿನ್ಸ್ ವೆರಿ ಇಂಪಾರ್ಟೆಂಟ್. ನಿಮ್ಮ ರೆಸ್ಪೆಕ್ಟಿವ್ ಯಾರು ಇರ್ತಾರೆ ಫಿಸಿಷಿಯನ್ ಕನ್ಸಲ್ಟ್ ಮಾಡಿ ವ್ಯಾಕ್ಸಿನೇಟ್ ಮಾಡ್ಕೋಬೇಕು. ಇದರಿಂದ ನಮ್ಮ ಲಂಗ್ ಹೆಲ್ತ್ ಕಾಪಾಡ್ಕೋಬೋದು. ಓಕೆ ಮ್ಯಾಮ್, ಸಾಕಷ್ಟು ಮಾಹಿತಿ ನಮ್ಮ ವೀಕ್ಷಕರಿಗೆ ಇವತ್ತು ತಿಳಿಸ್ಕೊಟ್ಟಿದ್ದೀರಿ. PNS ವಿಸ್ತಾರ ಹೆಲ್ತ್ ಪರವಾಗಿ ನಿಮಗೆ ಧನ್ಯವಾದಗಳು. ಥ್ಯಾಂಕ್ ಯು.